Prashant Kumaran Ganapathy, who were wanted in Ashok Nayak and Krishnamurthy's murder case, were finally nabbed by the Siddhapura police at Sagar. The trio spilled the beans and confessed that it was they who put an end to Ashok Nayak and Krishnamurthy. But the cops were shocked when they came to know that the reason behind the murder was a woman. Who was she? Was it the only reason behind the murder, or was there something else? Let's find out. Ashok Nayak and Krishnamurthy murder case shook the entire locality. People even feared to step out of their house as they thought that some underworld gang had crept into town and brutally killed the brothers in broad daylight. The cops, who swung into action and investigated, finally succeeded in nabbing all the murderers. When the accused were subjected into intense interrogation, they spilt the beans and confessed to have committed the heinous crime. The cops initially thought that there was a conspiracy behind the murder, but during investigation, they learned that it was a petty quarrel that provoked the accused to commit the crime. While Ashok established a garage of his own and looked after the business, his brother Krishnamurthy worked as a cab driver in Bengaluru. What is here on the SLC Mugitu? SLC Mugitu on the garage Maricotown. Garage Nega Kalsa Martha. Kalsa Martha is do Nakchenro Pratinidiada. Pratinidiagi Nakchenro Vadnata on Boa Bantu. On Boa Bandu, Aureli, Anatam Dirlo, Anna Tama Bangluragida. Bangalore in the Manebanda. Manebandu, Aurdena, and Samasaitante, Ali College Nega, Ashgul Nega, Urena, Galati Markinru. Galati Markin Nantra, you Nano Pon Marju. Pon Mardi, Anna Garrett, Kalsane Martha Ida. Kalsa Martha Idaga, own Jost Banda. ಅವನು ಜೋಸ್ಟ್ ಬಂದು ನೀ ಬರೋದೇ ಸಹಿ ನಿಮ್ಮ ತಮ್ಮನ ಹೊಡಿತಾರೆ ಬಾ ನೀನು ಅಂತ ಕರೆದ. ನಿಮ್ಮ ತಮ್ಮನ ಹೊಡಿತಾರೆ ಬಾ ಅಂತ ಕರೆದ ನಂತರ ಇಮ್ಮ ಹೋಗ್ನಿಲ್ಲ. ಹೋಗದೆ ಗ್ಯಾರೇಜ್ನ ಕೆಲಸ ಮಾಡ್ತಾನೆ ಇದ್ದ. ಕೆಲಸ ಮಾಡ್ತಾ ಇದ್ದವನ್ನ ಅವನ ಜೋಸ್ಟ್ ಬಂದು ಇಲ್ಲ ಅವನು ಹೊಡಿತಾರೆ ನೀ ಬರಲೇಬೇಕು ಅಂತ ಬೈಕಿನ ಮೇಲೆ ಕುಂಡ್ರಿಸ್ಕೊಂಡು ಹೋದ. ದಿ ಅಕ್ಯೂಸ್ ಪ್ರಶಾಂತ್ ಪರ್ಸ್ಯೂಡ್ ಡಿಗ್ರಿ ಕೋರ್ಸ್ ಅಟ್ MGM ಕಾಲೇಜ್ ಇನ್ ಸಿದ್ದಾಪುರ. ಆಲ್ ಆಫ್ ದೆಮ್ ವರ್ ಗುಡ್ ಫ್ರೆಂಡ್ಸ್ ಅಂಟಿಲ್ ಕೃಷ್ಣಮೂರ್ತಿ ಫೆಲ್ ಇನ್ ಲವ್ ವಿತ್ ಅ ಗರ್ಲ್ ಫ್ರಮ್ ದ ಸೇಮ್ ಲೊಕ್ಯಾಲಿಟಿ. The girl was a close relative to Prashant. When the girl's family came to know about their daughter's love affair, they warned her and told her not to involve in all of this. But Krishnamurthy continued to pester the girl, and the duo moved around together in the locality. They spent hours together touring across various destinations nearby. The girl's parents then told Prashant to speak to his friend Krishnamurthy about the same. Prashant then told Krishnamurthy not to trouble the girl anymore. But Krishnamurthy did not listen to any of these and continued to be with his lover girl. This irked Prashant, hence he approached Krishnamurthy to speak about the same. A quarrel soon broke out between the two discussing the same matter. Krishnamurthy's brother Ashok, who came to know about all of this, involved in the quarrel and warned Prashant of dire consequences. Hence, enmity grew between Prashant, Krishnamurthy and Ashok. Once, during the NSS camp that was organized at the MGM college, a quarrel broke out again between Prashant and Krishnamurthy. The people of the locality had then warned both of them and sent them. Soon after this incident, another incident took place. It was during a cricket match at the MGM college that Krishnamurthy and Prashant indulged in a quarrel. Prashant's team lost a match against Krishnamurthy's team. Krishnamurthy, who took advantage of this, began teasing Prashant. This irked Prashant, and then he warned Krishnamurthy of dire consequences. He had also told Krishnamurthy that he would kill him one day if he continued with the same behavior. But Krishnamurthy continued to trouble Prashant over and over again. ನಾವು ಹಿನ್ನೆಲೆಯನ್ನು ನಾವು ವಿಚಾರ ಮಾಡ್ತಾ ನಮ್ಗೆ ಆಶ್ಚರ್ಯ ಆಗೋದಿದೆ. ಸುಮಾರು ಒಂದು ವರ್ಷದ ಹಿಂದೆ ಮೃತ ಕೃಷ್ಣಮೂರ್ತಿ ಯಾವುದೋ ಒಂದು ಹೆಸರು ಬೇಡ ಒಂದು ಹುಡುಗಿಯನ್ನು ಪ್ರೀತಿಸ್ತಾ ಇರ್ತಾನೆ ಮತ್ತು ಹುಡುಗಿ ಹಿಂದೆ ಬಿದ್ದಿರ್ತಾನೆ ಅಂತ ಹೇಳಿ ಒಂದು ಈಗ ಮಾಹಿತಿ ಹೊರಗೆ ಬರ್ತಾ ಇದೆ. ಆಗ ಆ ಹುಡುಗಿ ಕಡೆಯವರು ಬಂದು ಹುಡುಗಿ ಎಚ್ಚರಿಕೆ ಕೊಡ್ತಾರೆ,
ಕೃಷ್ಣಮೂರ್ತಿ ಮನಸ್ಸಿನಲ್ಲಿ ಈ ಒಂದು ಹುಡುಗಿ ಮನೆಯವರಿಗೆ ವಿಚಾರ ತಿಳಿಸ್ಲಿಕ್ಕೆ ಆರೋಪಿ ಪ್ರಶಾಂತ್ ನಾಯಕನೇ ರೂವಾರಿ ಅಂತ ಹೇಳಿ ಅನಿಸುತ್ತೆ. ಯಾಕಂದರೆ ಆ ಹುಡುಗಿಯ ಒಬ್ಬ ಸಂಬಂಧಿಕ ಪ್ರಶಾಂತ್ ನಾಯಕನಿಗೆ ಆಪ್ತನಾಗಿರ್ತಾನೆ. ಹಾಗಾಗಿ ಅವನ ಮನಸ್ಸಿನಲ್ಲಿ ಒಂದು ಒಂದು ದ್ವೇಷದ ಬೀಜ ಬೀಳುತ್ತೆ. ತದನಂತರ ಒಂದು ಎನ್ ಎಸ್ ಎಸ್ ಕ್ಯಾಂಪ್ ಆ ಊರಿನಲ್ಲಿ ನಡೀತಾ ಇರಬೇಕಾದ್ರೆ ಅಲ್ಲಿ ಈ ಮೃತರ ನಿಕಟವರ್ತಿಗಳಾದಂಥ ಗಣೇಶ್ ಮತ್ತು ಶಂಕರ್ ಬಂದು ಅಲ್ಲಿ ಸ್ವಲ್ಪ ಹುಡುಗಿ ಸಹ ಕಾರ್ಯಕ್ರಮ ಕೊಡ್ತಾ ಇರ್ತಾರೆ. ಅಲ್ಲಿ ಸ್ವಲ್ಪ ಒಂದು ಸಮಸ್ಯೆ ಆಗುತ್ತೆ. ಆಗ ಸ್ಥಳೀಯರು ಇವನ್ನ ಅಲ್ಲಿಂದ ಬೈದು ಕಳಿಸ್ತಾರೆ. ಆಗ ಆ ಸ್ಥಳೀಯರ ಜೊತೆಗೆ ಪ್ರಶಾಂತ ಇರ್ತಾನೆ. ಹೀಗೆ ಸ್ವಲ್ಪ ದ್ವೇಷ ಬೆಳೆಯುತ್ತೆ. ತದನಂತರ ಮೂರು ತಿಂಗಳಿಂದೆ ಮಹಾತ್ಮಾ ಗಾಂಧಿ ಕಾಲೇಜ್ ಗ್ರೌಂಡ್ಸ್ನಲ್ಲಿ ಕ್ರಿಕೆಟ್ ಮ್ಯಾಚ್ ನಡೀತಿರ್ಬೇಕಾದ್ರೆ ಆರೋಪಿ ಪ್ರಶಾಂತನ ತಂಡ ಸೋತಾಗ ಕೃಷ್ಣಮೂರ್ತಿ ಪ್ರವೀಣ್ ಅವ್ರ ಗುಂಪೆಲ್ಲ ಬಂದು ಅಲ್ಲಿ ಚುಡಾಯಿಸ್ತಾರೆ ಮತ್ತು ಅವನಿಗೆ ಅವಹೇಳನ ಮಾಡ್ತಾರೆ. ಮತ್ತು ಯಾತಿ ನಮಗೆ ಈ ರೀತಿ ಅವಹೇಳನ ಮಾಡ್ತಾ ಇದ್ದೀರಾ ಅಂತ ಹೇಳಿ ಅವರಿಗೆ ಮಾತಿಗೆ ಮಾತು ಬೆಳೆಯುತ್ತೆ. ಸೊ ಇದೇ ಥರ ದೇಶ ಬೆಳೀತಾ ಹೋಗುತ್ತೆ. This irked Prashant and then he decided to teach Krishnamurthy a lesson. Hence, he hatched a plan, a murder plan. Krishnamurthy had just arrived in Siddhapura from Bengaluru on June 3rd. He stepped out of the house along with his friend Praveen Madiwala to buy a gift for his friend on the occasion of his wedding on June 5th. Prashant, who was invited for the same wedding, came to the market along with his friends Kumar and Ganapati to buy provisions required for the wedding. During this, he spotted Krishnamurthy near a fancy store. ನನಗೆ ಅವನು ಪ್ರಶಾಂತ ಅನ್ನೋ ಒಂದು ಪರಿಚಯ ಇಲ್ಲ. ಪ್ರಶಾಂತ ಅನ್ನ ಹಿಂಗೆ ನೋಡಿದೆ, ಅಲ್ಲಿ ಇಲ್ಲಿ ನೋಡಿ ಪರಿಚಯ. ಇನ್ನು ಕೃಷ್ಣಮೂರ್ತಿ ನನ್ನ ಕ್ಲೋಸ್ ಫ್ರೆಂಡ್, ನನಗೆ ಅವ್ನ ತಮ್ಮ ಕ್ಲೋಸ್ ಫ್ರೆಂಡ್ ಅಂದ್ರೆ ಅವ್ರ ಅಣ್ಣನ ನಂಗೆ ತಮ್ಮ ತಮ್ಮ ಅಂತೆಲ್ಲ ಕರಿತಿದ್ದ. ನಾವು ಅವ್ರಲ್ಲಿ ಚೆನ್ನಾಗಿದ್ವಿ. ಕೃಷ್ಣಮೂರ್ತಿ ಎಲ್ಲರೂ ಹಿಂಗೆ ಎಂಥವ್ರು ನಮ್ಮನೆಗೆ ಬೈದವ್ರು ಬರೋದವ್ರು ನನಗೆ ಬರ್ತಿದ್ದ. ಅವತ್ತು ನನ್ನ ಮನೆಗೆ ಬಂದು ಕರ್ಕೊಬಂದನು, ಬಾರಪೇಟೆ ಹೋಗೋಣ ಅಂತ ಹೇಳಿ. ಏನಕ್ಕೆ ಜಗಳ ಆಗ್ತಿತ್ತು ಅವ್ರ ನಡುವೆ? ಅವ್ರ ನಡುವೆ ಅವ್ರ ಊರಲ್ಲಿ ಏನೋ ಹೊಡೆದಿದ್ರಂತೆ. ಯಾರಿಗೆ? ಕೃಷ್ಣಮೂರ್ತಿನಿಗೆ. ಅವ್ರವ್ರು ಏನೋ ಪ್ರೋಗ್ರಾಮ್ ಇದೆ, ಹೊಡೆದಿದ್ರಂತೆ. ಅಷ್ಟೇ ಅಷ್ಟಂತರ ಹೀಗೆ ಅಷ್ಟಂತರ ಗೊತ್ತಾಗಿಲ್ಲ ನಮ್ಗೆ. ಅಷ್ಟೇ ಹೇಳ್ತಿದ್ದ, ಅವನು ಹೊಡೆದಿದ್ರು ಅಂತ. ಪ್ರಶಾಂತ್ ಅನ್ನೋ ಹೊಡೆದಾನೆ ಅಂತ ಹೇಳ್ತಿದ್ದ. ಅವತ್ತಿಬ್ರು ಅಂಗಡಿಗೆ ಸಾಮಾನು ತಗೊಳಕೊಂಡಿದ್ರು. ಅವನು ಪ್ರಶಾಂತ್ ಅನ್ನೋ ಅಲ್ಲಿ ನಿಂತಿದ್ದ. ಇವ್ ಮುಂದೆ ಹೋಗ್ತಿದ್ನಲ್ಲ, ಇವ್ ಮಾತಾಡ್ತಿದ್ದಂಗೆ ಅವ್ರು ಫಸ್ಟ್ ಇನ್ನು ನನಗೆ ಅವ್ನು ಪ್ರಶಾಂತ್ ಅನ್ನಿಗೆ ಅಶೋಕ್ ಅನ್ನ ಕೃಷ್ಣ ಅನ್ನೋ ಪರಿಚಯ ಇತ್ತು, ಇವ್ರ ಅಣ್ಣ ಅಂತ ಗೊತ್ತಿತ್ತಲ್ಲ. ಇವ್ ಅವ್ ಕೃಷ್ಣ ಅಂಗಡಿ ಹೋದ್ರೆ ಇವ್ ಹೊಡೆಯಲಿಕ್ಕೆ ಬಂದರು ಅಂತ ಚಾಕ ಹಾಕಿದ್ರು. Prashant was waiting for an opportunity to pounce on Krishnamurthy, and when he found one, he did not want to let it go. He secretly went into a fancy store and purchased kitchen knives. After a while, Krishnamurthy also arrived at the same shop. Prashant soon began an argument with Krishnamurthy. Krishnamurthy's friend Praveen, who accompanied him, immediately alerted his brother Ashok about the same. Ashok, who was at his garage, rushed to the spot. By then, a quarrel had already broken out between Krishnamurthy and Prashant. ನನಗೆ ಅವನು ಪ್ರಶಾಂತ್ ಅನ್ನೋ ಒಂದು ಪರಿಚಯ ಇಲ್ಲ. ಪ್ರಶಾಂತ್ ಅನ್ನ ಹಿಂಗೆ ನೋಡಿದೆ, ಅಲ್ಲಿ ಇಲ್ಲಿ ನೋಡಿ ಪರಿಚಯ. ಇವನು ಕೃಷ್ಣಮೂರ್ತಿ ನನ್ನ ಕ್ಲೋಸ್ ಫ್ರೆಂಡ್, ನನಗೆ ಅವ್ನ ತಮ್ಮ ಕ್ಲೋಸ್ ಫ್ರೆಂಡ್ ಅಂದ್ರೆ ಅವ್ರ ಅಣ್ಣನ ನಂಗೆ ತಮ್ಮ ತಮ್ಮ ಅಂತೆಲ್ಲ ಕರಿತಿದ್ದ. ನಾವು ಅವ್ರಲ್ಲಿ ಚೆನ್ನಾಗಿದ್ವಿ. ಕೃಷ್ಣಮೂರ್ತಿ ಎಲ್ಲರೂ ಹಿಂಗೆ ಎಂಥವ್ರು ನಮ್ಮನೆಗೆ ಬೈದವ್ರು ಬರೋದವ್ರು ನನಗೆ ಬರ್ತಿದ್ದ. ಅವತ್ತು ನನ್ನ ಮನೆಗೆ ಬಂದು ಕರ್ಕೊಬಂದನು, ಬಾರಪೇಟೆ ಹೋಗೋಣ ಅಂತ ಹೇಳಿ. ಏನಕ್ಕೆ ಜಗಳ ಆಗ್ತಿತ್ತು ಅವ್ರ ನಡುವೆ? ಅವ್ರ ನಡುವೆ ಅವ್ರ ಊರಲ್ಲಿ ಏನೋ ಹೊಡೆದಿದ್ರಂತೆ. ಕೃಷ್ಣಮೂರ್ತಿನಿಗೆ ಅವ್ರವ್ರು ಏನೋ ಪ್ರೋಗ್ರಾಮ್ ಇದೆ, ಹೊಡೆದಿದ್ರಂತೆ. ಅಷ್ಟೇ ಅಷ್ಟಂತರ ಹೀಗೆ ಅಷ್ಟಂತರ ಗೊತ್ತಾಗಿಲ್ಲ ನಮ್ಗೆ. ಅಷ್ಟೇ ಹೇಳ್ತಿದ್ದ, ಅವನು ಹೊಡೆದಿದ್ರು ಅಂತ. ಪ್ರಶಾಂತ್ ಅನ್ನೋ ಹೊಡೆದಾನೆ ಅಂತ ಹೇಳ್ತಿದ್ದ. ಅವತ್ತಿಬ್ರು ಅಂಗಡಿಗೆ ಸಾಮಾನು ತಗೊಳಕೊಂಡಿದ್ರು. ಅವನು ಇದ್ದ, ಅವನು ಪ್ರಶಾಂತ್ ಅನ್ನೋ ಅಲ್ಲಿ ನಿಂತಿದ್ದ. ಇವ್ ಮುಂದೆ ಹೋಗ್ತಿದ್ನಲ್ಲ, ಇವ್ ಮಾತಾಡ್ತಿದ್ದಂಗೆ ಅವ್ರು ಫಸ್ಟ್ ಇನ್ನು ನನಗೆ ಅವ್ನು ಪ್ರಶಾಂತ್ ಅನ್ನಿಗೆ ಅಶೋಕ್ ಅನ್ನ ಕೃಷ್ಣ ಅನ್ನ ಪರಿಚಯ ಇತ್ತು, ಇವ್ರ ಅಣ್ಣ ಅಂತ ಗೊತ್ತಿತ್ತಲ್ಲ. ಇವ ಅವ್ನು ಕೃಷ್ಣ ಅಂಗಡಿ ಹೋದ್ರೆ ಇವ್ ಹೊಡೆಯಲಿಕ್ಕೆ ಬಂದರು ಅಂತ ಚಾಕ ಹಾಕಿದ್ರು. Prashant warned Krishnamurthy that he would kill him with the knife he had with him, but Krishnamurthy dared Prashant to do so. Prashant thought Krishnamurthy had crossed his limits, and then he stabbed him in his stomach. ಚಾಕು ಹಾಕಿದ ಕೂಡಲೇ ಅಣ್ಣನ ಹಿಡ್ಕೊಂಡ, ಅಣ್ಣನ ಹಿಡ್ಕೊಂಡ ನಂತರ ಅಣ್ಣಗೆ ಚಾಕು ಹಾಕಿದ ನಂತರ ತಮ್ಮ ಹೋಗಿ ಅಣ್ಣ ನೀನು ಕೊಂದ್ರನ ಅಂತ ಹಿಡ್ಕೊಂಡ. ಆ ಹಿಡ್ಕೊಂಡು ತಕ್ಷಣದಲ್ಲಿ ಆವಾಗ ಅಂತ ಮಾಡಿದೆ, ಅವ ಹಿಂಗೆ ಅವನು ಬರ್ಕೊಂಡು ಒಪ್ಪಿ ತಳಗ ಬಿದ್ದ ನಂತರ
ಅವನ ಇದ್ನ ಬೆನ್ನಿಗೆ ಕೊಟ್ಟ, ಬೆನ್ನಿಗೆ ಅವನು ಚಾಕು ಹಾಕಿಬಿಟ್ಟ, ಬೆನ್ನಿಗೆ ಚಾಕು ಹಾಕಿಬಿಟ್ಟು ನಂಗೆ ಹಾಕ್ತಾನ ಅಂತ ಹಿಂಗೆ ತಿರುಗಿದ್ನಂತಲೇ ಇವನಿಗೆ ಹಾಕಿಬಿಟ್ಟ. ಹಂಗೆ ಎಡಬದಿಗೆ ಈ ಬದಿಗೆ ಬದಿಗೆ ಅವ ಇದ್ರಿಗೆ ಎದಿಗೆ ಹಾಕಿಬಿಟ್ಟ. ಎದಿ ಹಾಕಿದ ಕೂಡಲೇ ಅವ್ರು ಎರಡೂ ಜನಿಗೂ ಆ ಸಮತ್ತು ಸಿಕ್ಕದೆ ಹೋಯ್ತು. ಆ ನಂತರದಲ್ಲಿ ಅವ್ರೆಂತ ಮಾಡ್ಯಾರೆ ಇವರಿಗೆ ಏನೂ ಗೊತ್ತಿಲ್ಲ, ಗೊತ್ತಿಲ್ದಿರ್ತೀನಿ ಆ ರೀತಿನೇ ಅವ್ರೆ ಅಂತ ನಾಲ್ಕೈದು ಜನ ಗ್ಯಾಂಗ್ ಕಡ್ಕಿಂದು ಹಿನ್ನೆಲೆಯಿಂದ ಅವರು ಎಲ್ಲ ಚಾಕು ಮಚ್ಚು ಕತ್ತಿನೆಲ್ಲ ತಗೊಂಡೇ ಬಂದಾರೆ. ತಗೊಂಡು ಬಂದಿದ್ದು ಇವ್ರಿಗೆ ಏನೂ ಗೊತ್ತಿಲ್ಲ. ಇವ್ನು ಸ್ವಾಭಾವಿಕವಾಗಿ ಅಶೋಕ ನಿರ್ಣಯಕ್ಕೆ ಹೋದವ, ಫೋನ್ ಹಚ್ಚಿ ಅವ್ರು ಕರೆಸ್ಕೊಂಡಾರೆ. ಕರೆಸ್ಕೊಂಡು ನಿರ್ಣಯಕ್ಕೆ ಹೋದವ್ರನ್ನ ಕೊಲೆ ಮಾಡಿದ್ರು. When Ashok tried to stop him, he also fell prey to Prashant's attack. Prashant and his gang attacked Ashok in Praveen again. Krishnamurthy, unable to withstand the pain, succumbed on the spot, while Praveen and Ashok remained alive in a pool of blood. Anu Krishnamurthy hogidvi Ramna store satra Ganesha nanu Krishnamurthy hodaga adu Ashok kanna bandru. ಅಶೋಕ ಕಣ ಬಂದಾಗ ಕೃಷ್ಣಮೂರ್ತಿ ಅಶೋಕ ಸ್ಟೇಷನ್ ಅಂಗಡಿ ಹತ್ರ ಹೋದ್ರು. ಅಶೋಕ್ ಕೃಷ್ಣಮೂರ್ತಿ ತೋರಿಸ್ತಾನ ಅಲ್ಲಿ ಹಿಂಗೆ ಹೋದ್ರು ಅವರಿಬ್ರು ಸ್ಟೇಷನ್ ಅಂಗಡಿಗೆ. ಮುಂದೋಗ್ತಿದ್ದಂಗೆ ಕೃಷ್ಣ ಅವ್ರು ಮುಂದೋಗ್ತಿದ್ದಂಗೆ ಮಾತಾಡ್ತಾನಿದ್ದೀವಿ ಕೃಷ್ಣ ಅಶೋಕ ಮುಂದೋಗಿದ್ದ. ಮುಂದೋಗಿ ಅವ್ರು ಎಂತ ಮಾತಾಡ್ಕೊಂಡ್ರು ಗೊತ್ತಾಗಿಲ್ಲ. ಆ ಕೃಷ್ಣಮೂರ್ತಿನೂ ಹೋದ, ಕೃಷ್ಣ ಅಶೋಕ ಚಾಕು ಹೋಗ್ತಂಗೆ ನಾವು ಓಡೋದೆ. ಓಡೋಗಿ ಅವ್ರ ಬ್ಲಡ್ ಒತ್ತಿಡ್ಕೊಂಡೆ. ಅದ್ರೊಳಗೆ ಕೃಷ್ಣಮೂರ್ತಿ ಅವ್ನು ದೂಡ್ದ, ದೂಡ್ಚಣ ಅವ್ರು ಬಿದ್ದರು. ಅವ್ರು ಮತ್ತೆ ಅವ್ನ ಫ್ರೆಂಡ್ ಒಬ್ಬ ಬಂದ್ಕೊಂಡು ಅವ್ನು ಹಿಡ್ಕೊಂಡ ಕೃಷ್ಣಮೂರ್ತಿನ ಹಿಡ್ಕೊಂಡು ಚೆನ್ನ ಕೃಷ್ಣಮೂರ್ತಿಗೂ ಚಾಕು ಹೋಗ್ತ. ಕೃಷ್ಣಮೂರ್ತಿಗೂ ಚಾಕು ಹೋಗ್ತಂಗೆ ನಾನು ಕಾಲಲ್ಲಿ ಚಿಮ್ಮಿದ್ ನನ್ನ ಕಾಲಿಗೆ ಬಿಚ್ಚಾಕು ಹೋಗ್ತೆ. ಆವಾಗ ಅವನ ಇಬ್ಬರು ನಾನು ಹಿಡ್ಕೊಬಿಟ್ಟೆ ಬೇಡ ಬಿಡ್ರಿ ಅಂತ. ಬತ್ಲಿ ಕೈ ಹಿಡ್ಕೊಂಡೆ ಅವ್ರನ್ನ ಬಸ್ಸಕ್ಕಾಗಿದೆ ಈಗ ಅಂದು ಲಾಸ್ಟಿಗೆ ಬಸ್ಸಕ್ಕಾಗಿದೆ ಅಷ್ಟೇ. ಅವು ಹಂಗೆ ಅವ ಚಾಕು ತೋರಿಸ್ತಲೇ ಹಿಂದ್ಗಡೆ ಬೈಕಲ್ಲಿ ಕೂತ್ಕೊಂಡು ಓಡೋದ. ಹಿಂದ್ಗಡೆನೇ ಕೂತಿದ್ದೆ ಅವ್ನು ಬೈಕಲ್ಲಿ, ಬೈಕಲ್ಲಿ ಕೂತ್ಕೊಂಡು ಮಾರ್ಕೆಟಲ್ಲಿ ಕೆಳಗಾಶಿ ಹೋದ್ರು ಅವ್ರು. ಹೋದ್ಮೇಲೆ ನಾನು ಇವ್ರನ್ನಿಬ್ರು ಹಿಡ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಬಂದು ಬೈಕಲ್ಲೇ ಹೋದ್ರು. ಅವರಿಬ್ರು ಬೈಕಲ್ಲೇ ಹೋದ್ರು. ಇವ್ ಹಿಂದ್ಗಡೆ ಕೂತಿದ್ದ ಚಾಕು ಹಿಡ್ಕೊಂಡು ಪ್ರಶಾಂತ್ ಅನ್ನೋ. ಅವ್ರು ಹಂಗೆ ಬೈಕ್ ಮೇಲೆ ಹೋದ್ರು ಆ ಕಡೆ ಕುಂಡ್ರಸಿಗಿಂಟು ಹೋದು. ಹೋದ ನಂತರ ಆವಾಗ ನೀನು ಇದನ್ನ ಮಾಡ್ಕಿನ ಸರಿ ಆಗೋದಿಲ್ಲ ನಿಂದು ಎಂಥದ್ದು ಅಂತ ಕೇಳಿದ. ಅಮ್ಮ ಬಿದ್ರಿಗೆ ಹಿಂಗೆ ಚಾಕು ಹಿಡ್ಕೊಂಡಿದ್ದ, ಚಾಕು ಹಿಡ್ಕೊಂಡು ತಮ್ಮನ ತಮ್ಮಗೆ ಹಾಕೋದು ನನಗೆ ಹಾಕಿಬಿಡು ನೀನು ಅಂತೇಳಿ ಈ ವಿಚಾರನ ಹಿಂಗೆ ಕೇಳಿದ. ಯಾಕೆ ಈ ರೀತಿ ಮಾಡ್ಕೋತೀರಿ ಅಂತೇಳಿ ಆ ರೀತಿನ ಅದನ್ನ ಒಂದು ಅವಕಾಶ ಅವನಿಗೆ ಕೊಡ್ದಿರ್ತೀನಿ. ಏಕದಮ್ಮ ಇಮ್ಮ ಅದು ಹಿನ್ನೆಲೆ ಅದು ಏನಿತ್ತು ಅನ್ನೋದೇ ಗೊತ್ತಿಲ್ಲ. ಇವನಿಗೆ ಪಟ ಪಟ ಎರಡು ಅದನ್ನ ಚಾಕು ಇರ್ದ. ಇರಿದ ನಂತರ ಆಚೆಗೆ ಅಂಗಡಿಯಾಗೆ ಆಚೆಗೆ ಈಚೆಗೆ ಯಾರು ಇರಿದಾಯ್ತು. ಕೊನೆ ಕಾಲಕ್ಕೆಲ್ಲ ಇವ್ರು ಜೋಸ್ರು ಮತ್ತೊಬ್ರು ಎಲ್ಲ ಬಂದರು. ಅದು ನಾವು ಎಲ್ಲ ಹೊರಗಡೆ ಇದ್ದೆವು, ನಮ್ಗೇನು ಇದು ಅನುಭವ ಗೊತ್ತಾಗಲ್ಲ. Later, when Ashok was taken to a hospital in Sirsi, he died unable to withstand the pain from the injuries. Prashant and his gang had fled from the spot. They went absconding for a while and thought that they could get away with the murder, but in vain. The cops were way smarter than the murderers. ಇಂಗ್ರೀಡಿಯೆಂಟ್ಸ್ ಆಫ್ ಕ್ರೈಮ್ ಅಂತ ನಾವೇನು ಹೇಳ್ತೀವಿ, ಮೋಟಿವ್, ಇಂಟೆನ್ಷನ್, ಪ್ರಿಪ್ರೇಷನ್ ಮತ್ತು ಆ್ಯಕ್ಷನ್, ಇವಿಷ್ಟು ಸಹ ನಾವು ಬಹಳ ಸ್ಪಷ್ಟವಾಗಿ ಇದರಲ್ಲಿ ಹೊರಹೊಮ್ಮುತ್ತಾ ಇದೆ. ಹಾಗಾಗಿ ಈ ಕಡಾಖಂಡಿತವಾಗಿ ಇವ್ರದ್ದು ಆರೋಪ ನಮಗೆ ಸಾಬೀತಾಗಿದೆ. ಇವ್ರನ್ನೆಲ್ಲ ನಾವು ಅರೆಸ್ಟ್ ಮಾಡಿ ಈಗಾಗಲೇ ಪ್ರೊಡ್ಯೂಸ್ ಮಾಡಿದ್ದೀವಿ. ಅವರಿಗೆ 19/6 ತನಕ ನ್ಯಾಯಾಂಗ ಬಂಧನಕ್ಕೆ ಮಾನ್ಯ ನ್ಯಾಯಾಲಯ ಒಳಪಡಿಸಿದೆ. ಮುಂದಿನ ತನಿಖೆ ಸಹ ನಾವು ಮಾಡ್ತಾ ಇದ್ದೀವಿ. ಮತ್ತು ಇನ್ಯಾವ್ದಾರು ಇದೆಯಾ ಇದರಲ್ಲಿ ಅಂಥೇಳಿ ನಾವು ಮತ್ತು ಇನ್ನೇನು ಕಾರಣ ಇರ್ಬೋದಾ, ಈ ನಮೂದಿಸಿದ ಕಾರಣ ಬಿಟ್ಟು ಇನ್ಯಾವ್ದಾರು ಇರ್ಬೋದಾ, ಎಲ್ಲ ಅಂಶಗಳನ್ನು ನಾವು ನೋಡ್ತಾ ಇದ್ದೀವಿ. A technical investigation finally landed all of the accused behind bars. Ashok and Krishnamurthy's mother, who later came to know of the murderers of her children, is now shattered and devastated. She is bedridden with nobody to take care of her. Sandeep Sagar for News 9 Karwar.